ಸರ್, ಆಕ್ಸಿಡೆಂಟ್ ಹೇಗಾಯ್ತು ನಮ್ಗೆ ಗೊತ್ತು, ಆದ್ರೆ ನಕುಲ್ ಬಗ್ಗೆ ನಮ್ಗೆ ಯಾವ ನ್ಯೂಸ್ ಗೊತ್ತಿಲ್ಲ. ನಕುಲ್ ಏನು ಆಗಿರಲ್ಲ ಅಕ್ಕ, ಸಮಾಧಾನ ಮಾಡ್ಕೊಳ್ಳಿ. ದಯವಿಟ್ಟು ಸರ್, ದಯವಿಟ್ಟು ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಿ. ನಕುಲ್ ಬಗ್ಗೆ ಯಾವ ನ್ಯೂಸ್ ಬಂದರೂ ಮೊದಲು ನಮಗೆ ಇನ್ಫಾರ್ಮ್ ಮಾಡಿ. ಅಮ್ಮ ಸಮಾಧಾನ ಮಾಡ್ಕೊಳ್ಳಿ ನೋಡಿ, ಹೋಗಿ ನಕುಲ್ ಕಾರ್ ಮಾತ್ರ ಸಿಕ್ಕಿರೋದು. ನಮ್ಮ ನಕುಲ್ಗೆ ಏನೂ ಆಗಿರಲ್ಲ ಅಂತ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ನೀವು ಹಾಗೆ ಮಾಡಿ ನೋಡಿ, ನಮ್ಮ ನಕುಲ್ಗೆ ಏನೂ ಆಗಿರಲ್ಲ. ಧೈರ್ಯವಾಗಿರಿ ಅಮ್ಮ, ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ. ನಕುಲ್ಗೆ ಏನೂ ಆಗಲ್ಲ. ಹೌದಮ್ಮ ಹೌದು, ಏನೂ ಆಗಿರಲ್ಲ ಅಮ್ಮ, ಸಮಾಧಾನ ಮಾಡ್ಕೊಳ್ಳಿ. ಅಮ್ಮ ಏನೂ ಆಗಿರಲ್ಲ ಅಮ್ಮ, ಧೈರ್ಯವಾಗಿರಿ. ಅಮ್ಮ ನಿಮ್ ಸಂಕಟ ನಂಗೆ ಅರ್ಥ ಆಗುತ್ತೆ. ಈಗಾಗಲೇ ಅಲ್ಲಿ ಪೊಲೀಸ್ ಟೀಮ್ ಅವರು ಬೇರೆಲ್ಲ ಹೋಗಿ ಹುಡುಕ್ತಾ ಇದಾರೆ. ನೀವು ಅಲ್ಲಿ ಹೋಗಿದ್ರೆ ಏನು ಮಾಡಕ್ ಆಗಲ್ಲ ನೋಡಿ. ಪ್ಲೀಸ್ ನೀವೇ ಈಗ ಮನೆಯವ್ರನ್ನೆಲ್ಲ ಧೈರ್ಯ ತುಂಬಬೇಕು ಪ್ಲೀಸ್ ಅಮ್ಮ. ಯಾವ ಪರಿಸ್ಥಿತಿಯಲ್ಲಿ ನಂಗೆ ಅರ್ಥ ಆಗುತ್ತೆ, ಆದ್ರೆ ನೀವು ಈ ವಿಷಯನ ಅರ್ಥ ಮಾಡ್ಕೊಳ್ಳಿ ಪ್ಲೀಸ್ ಅಮ್ಮ. ಪ್ಲೀಸ್ ನೀವು ಅಮ್ಮನ ಹೊರಗಡೆ ಕರ್ಕೊಂಡು ಹೋಗಿ ಅಮ್ಮ, ಹೋಗಿ ಅಮ್ಮ, ಏನೂ ಆಗಲ್ಲ ಹೋಗಿ. ಮನೆಯತ್ತಿಗೆ ಇಲ್ಲಿ ಅವ್ರು ಹೇಗಿದ್ದಾರೆ?